ಇನ್ನು ಉಡುಪಿಗೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಉಡುಪಿಯಲ್ಲಿ ಸಂಪೂರ್ಣವಾದ ಲಾಕ್ಡೌನ್ ಇಲ್ಲ. ನಾಳೆ ಜನಪ್ರತಿನಿಧಿಗಳ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿ ಉಡುಪಿ ಜಿಲ್ಲಾಧಿಕಾರಿ ಜಿ ಜಗದೀಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಉಡುಪಿಯಲ್ಲಿ ಸಂಪೂರ್ಣವಾಗಿ ಲಾಕ್ಡೌನ್ ಇಲ್ಲ. ಈ ಅಭಿಪ್ರಾಯವನ್ನೇ ಬಿಎಸ್ ಯಡಿಯೂರಪ್ಪ ಅವರು ಮಾಡಿರುವಂತಹ ಕರೆದಿರುವಂತಹ ಸಭೆಯಲ್ಲೂ ಕೂಡ ಉಡುಪಿ ಜಿಲ್ಲಾಧಿಕಾರಿ ಹೇಳಿದ್ದು, ಜಿಲ್ಲೆಯ ಗಡಿ ಸೀಲ್ ಡೌನ್ ಮಾಡಲು ನಿರ್ಧಾರವನ್ನ ಮಾಡಲಾಗಿದೆ. ಹೊರ ಹೋಗೋದಕ್ಕೆ ಬರೋದಕ್ಕೆ ಸಮಯವನ್ನ ನಿಗದಿ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಜಿಲ್ಲೆಯ ಲಾಕ್ಡೌನ್ ಮಾಡುವ ಸಂಬಂಧ ಜಿಲ್ಲಾಡಳಿತ ಆಯಾ ಜಿಲ್ಲಾಡಳಿತ ಜನಪ್ರತಿನಿಧಿಗಳೊಂದಿಗೆ ಡಿಸ್ಕಸ್ ಮಾಡಿ ಡಿಸಿಷನ್ ತಗೊಂಡಿದ್ದಾರೆ. ಓನ್ಲಿ ಬೆಂಗಳೂರು ಮತ್ತು ಬೆಂಗಳೂರು ರೂರಲ್ ಮಾತ್ರ ಸರ್ಕಾರದ ವತಿಯಿಂದ ಲಾಕ್ಡೌನ್ ಮಾಡೋ ಬಗ್ಗೆ ಈಗಾಗಲೇ ಡಿಸಿಷನ್ ಆಗಿದೆ. ಉಳಿದಂತೆ ಬೇರೆ ಜಿಲ್ಲೆಗಳನ್ನು ಅಲ್ಲಿಯ ಜಿಲ್ಲಾಡಳಿತ ಸ್ಥಳೀಯ ಜನಪ್ರತಿನಿಧಿಗಳ ಜೊತೆಗೆ ಡಿಸ್ಕಸ್ ಮಾಡಿ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಲಾಕ್ಡೌನ್ ಮಾಡಬೇಕೋ ಬೇಡವೋ ಮಾಡದೇ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಇದರ ಸಾಧಕ ಬಾಧಕಗಳನ್ನ ನಮ್ಮ ಎಲ್ಲ ಮಾನ್ಯ ಶಾಸಕರು, ಎಂ ಪಿ ಅವರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಡಿಸ್ಕಸ್ ಮಾಡಿ ನಾಳೆ ಬೆಳಿಗ್ಗೆ ಒಂದು ಮೀಟಿಂಗ್ ಕರೆದಿದೆ. ಆ ಮೀಟಿಂಗ್ನಲ್ಲಿ ಒಂದು ಡಿಸಿಷನ್ ತೆಗೆದುಕೊಳ್ತೀವಿ. ಲಾಕ್ಡೌನ್ ಮಾಡಬೇಕು ಬೇಡ ಅನ್ನೋದ್ರ ಬಗ್ಗೆ ಅದರ ಡಿಸಿಷನ್ ತಗೊಂಡು ನಾವು ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಇನ್ನು ಮೈಸೂರು ಜಿಲ್ಲೆಯ ಕತೆ ಏನು ಅಂತ ನೋಡ್ತಾ ಹೋಗೋದಾದ್ರೆ, ಮೈಸೂರು ಇಡೀ ಮೈಸೂರು ಜಿಲ್ಲೆ ಲಾಕ್ಡೌನ್ ಇರಲ್ಲ. ಎನ್ಆರ್ ಕ್ಷೇತ್ರ ಕೆಲವು ಭಾಗಗಳು ಮಾತ್ರ ಲಾಕ್ಡೌನ್ ಆಗಲಿದೆ ಅಂತ ಹೇಳಿ ಮೈಸೂರು ಡಿಸಿ ಅಭಿರಾಮ್ ಜಿ ಶಂಕರ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಲಾಕ್ಡೌನ್ ನಿಂದ ಕೇಸ್ಗಳು ಕಡಿಮೆ ಆಗೋದಿಲ್ಲ, ನಮ್ಮ ಉದ್ದೇಶ ಸಾವನ್ನ ಕಡಿಮೆ ಮಾಡೋದು. ಅದಕ್ಕಾಗಿ ಲಾಕ್ಡೌನ್ ಮಾಡಿ ಸರ್ವೆ ಮಾಡ್ತೀವಿ. ಧಾರಾವಿ ಮಾಡೆಲ್ ನಲ್ಲಿ ಸೋಂಕು ನಿಯಂತ್ರಣಕ್ಕೆ ಪ್ರಯತ್ನವನ್ನ ಮಾಡ್ತೀವಿ, ಕಂಟೈನ್ಮೆಂಟ್ ಝೋನ್ ಅಲ್ಲಿ ಸೋಂಕು ನಿಯಂತ್ರಣವನ್ನ ಮಾಡ್ತೀವಿ ಅಂತ ಮೈಸೂರು ಜಿಲ್ಲಾಧಿಕಾರಿ ಅಭಿರಾಮ್ ಜಿ ಶಂಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. ಎಲ್ಲಿ ಕೇಳಿದ್ರು ಖಾಲಿ ಖಾಲಿ ಅಂತಾರೆ, ಕಾಸ್ಟ್ಲಿ ಬೇರೆ. ಅದಕ್ಕೆ ಯಾಕೆ ವರಿ ಮಾಡ್ಬೇಕು, ನಾವೇ ಮನೇಲೆ ಮಾಡೋಣ, ಅದು ತುಂಬಾ ಈಸಿ. ಹೇ, ಗುಡ್ ಐಡಿಯಾ. ಹೌದು, ಮನೆಯಲ್ಲೇ ಮಾಸ್ಕ್ ತಯಾರಿಸೋಣ, ಅಗತ್ಯ ಇರೋರ್ಗೂ ಕೊಡೋಣ. ಮನೆಯಲ್ಲಿ ನೀವೇ ಮಾಸ್ಕ್ ತಯಾರಿಸಿ ಕೊರೋನಾ ವಿರುದ್ಧ ಹೋರಾಡಿ. ಕೊರೋನಾ ಕವರೇಜ್ ಸಂಪೂರ್ಣ ದೇಶ ಮೇ ಸಂಪೂರ್ಣ ಲಾಕ್ಡೌನ್ ಹೋಣೆ ಜಾರ. ಮಾರಾಟ ಮಾಡಬಾರ್ದು, ಲೀವ್ ಮಾಡ್ಕೊಂಡ್ರು ಕೂಡ ಯಾರು ಕೇರ್ ಮಾಡ್ತಾ ಇಲ್ಲ. ಇನ್ಫ್ಲೇಷನ್ ರಿಮೈನ್ಸ್ ವಿದಿನ್ ದ ಟಾರ್ಗೆಟ್. ಪ್ರತಿದಿನ ತಜ್ಞ ವೈದ್ಯರಿಂದಲೇ ನಿಮ್ಮೆಲ್ಲ ಸಂದೇಹಗಳಿಗೆ ಉತ್ತರ. ಪರೀಕ್ಷೆಗೆ ಒಳಪಡಿಸ್ತಾ ಇದ್ದೀವಿ. ಇದರಲ್ಲಿ ಯಾರಕ್ಕೂ ತಡೆಯೋ ಶಕ್ತಿ ಇಲ್ಲ. 14 ದಿವಸ ಇದ್ರಲ್ಲ, ಎಷ್ಟು ಕಂಫರ್ಟಬಲ್ ಇದೆ. ನಾವು ಹೊರಗಡೆ ಎಷ್ಟು ಟೆನ್ಷನ್ ಇದೆ, ಒಳಗಡೆ ಅಷ್ಟು ಟೆನ್ಷನ್ ಇದೆ. ಸಚಿವರು ಅಧಿಕಾರಿಗಳಿಂದಲೇ ನಿಖರ ಮಾಹಿತಿ. ಟ್ರೇಸ್, ಟೆಸ್ಟ್ ಅಂಡ್ ಟ್ರೀಟ್. ದಯವಿಟ್ಟು ಸಹಕಾರವನ್ನು ಕೊಟ್ಟು ಎಸ್ಕಲೇಟ್ ಮಾಡ್ಲಿಕ್ಕೆ ಆಗಲೇ ಟಾಸ್ಕ್ ಫೋರ್ಸ್ ಅನ್ನು ಮಾಡಿದ್ದಾರೆ. ಪ್ರತಿದಿನ ಮಾಹಿತಿಯನ್ನು ಪಡಿತಾ ಇದ್ದಾರೆ ಮತ್ತು ಸೂಚನೆಯನ್ನು ಕೂಡ ಕೊಡ್ತಾ ಇದ್ದಾರೆ. ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಲ್ಲಿ ಅತ್ಯಂತ ವಿಶ್ವಾಸಾರ್ಹ ವೇಗವಾದ ಸುದ್ದಿ, ಪಕ್ಕಾ ಸುದ್ದಿ ಅಂದ್ರೆ ನ್ಯೂಸ್ 18 ಕನ್ನಡ. ಇದು ನ್ಯೂಸ್ 18 ಕನ್ನಡದ ಕ್ಯಾಂಪೇನ್. ದೂರ ಇರಿ, ಹತ್ರ ಹೋದ್ರೆ ಕೊರೋನಾ ಬರುತ್ತೆ. ಜೀವಕ್ಕೋಸ್ಕರ ಕನಿಷ್ಠ 3 feet ಅಂತರ ಮೇಂಟೈನ್ ಮಾಡಕ್ಕಾಗಲ್ವಾ? ಸರ್ಕಾರ ಹೇಳ್ತಾ ಇರೋದು ಅದನ್ನೇ. ಸಾಮಾಜಿಕ ಅಂತರ ತುಂಬಾ ಮುಖ್ಯ. ಸೊ ಪ್ಲೀಸ್ ಫಾಲೋ ರೂಲ್ಸ್, ಫಾಲೋ ಮಾಡಿ, ರೂಮರ್ಸ್ ಹಬ್ಬಿಸ್ಬೇಡಿ. ಅದಕ್ಕೆ ಕಿಲ್ಲರ್ ಕೊರೋನಾಗೆ ಮನೇಲಿರೋದೇ ಬೆಸ್ಟ್ ಮೆಡಿಸಿನ್. ಸ್ಟೇ ಹೋಮ್. ಯಾರ ಮನೆಗೂ ಹೋಗ್ಬೇಡಿ, ಯಾರನ್ನು ಮನೆ ಕರಿಬೇಡಿ. ಕುಟುಂಬದೊಂದಿಗೆ ಸಮಯ ಕಳೆಯಿರಿ, ಕುಟುಂಬದ ರಕ್ಷಣೆ ಮಾಡಿ. ಕಿಲ್ಲರ್ ಕೊರೋನಾ. ಕೆಮ್ಮು, ಜ್ವರ, ತಲೆನೋವು, ಅತಿಯಾಗಿ ಸೀನುವುದು, ತೀವ್ರ ಉಸಿರಾಟದ ಸಮಸ್ಯೆ, ನಿರಂತರ ವಾಂತಿ ಭೇದಿ, ಸುಸ್ತು, ನಿಮೋನಿಯಾ ಇವುಗಳಿದ್ದರೆ ನಿರ್ಲಕ್ಷ್ಯ ಬೇಡ. ಕೆಮ್ಮುವಾಗ ಸೀನುವಾಗ ಕೈ ಅಡ್ಡ ಇರಲಿ, ಬೇರೆಯವರಿಂದ ಕನಿಷ್ಠ 3 feet ಅಂತರವಿರಲಿ, ಪದೇ ಪದೇ ಕಣ್ಣು ಮೂಗು ಮುಟ್ಟಬೇಡಿ, ಸ್ವಚ್ಛತೆಗೆ ಹೆಚ್ಚು ಒತ್ತನ್ನ ಕೊಡಿ, ಪದೇ ಪದೇ ಕೈ ತೊಳೆದುಕೊಳ್ಳಿ, ಆಗಾಗ ಸ್ಯಾನಿಟೈಸರ್ ಅನ್ನ ಬಳಸಿ, ಜನಸಂದಣಿ ಪ್ರದೇಶಗಳಿಂದ ದೂರ ಇರಿ, ವಿದೇಶದಿಂದ ಬಂದವರ ಜೊತೆ ಅಂತರವಿರಲಿ, ವಿದೇಶದಿಂದ ಬಂದವರು ವೈದ್ಯಕೀಯ ಪರೀಕ್ಷೆಗೊಳಗಾಗಿ, ಸಣ್ಣ ಅನುಮಾನವಿದ್ದರೂ ನಿರ್ಲಕ್ಷಿಸಬೇಡಿ. ಸೋಂಕಿನ ಲಕ್ಷಣ ಇದ್ದರೆ ಈ ಕೆಳಕಂಡ ನಂಬರ್ಗೆ ಸಂಪರ್ಕಿಸಿ. ತುರ್ತು ಸೇವಾ ಸಂಖ್ಯೆ 104, ಕರೆ ಮಾಡಿ
1123978046. ಇಮೇಲ್ ಮಾಡಿ ATNCOV. ವೆಲ್ಕಮ್ ಬ್ಯಾಕ್. ನಾಳೆ ರಾತ್ರಿ 8 ಗಂಟೆಯಿಂದ ಬೆಂಗಳೂರಲ್ಲಿ ಲಾಕ್ಡೌನ್ ಇರುವ ಹಿನ್ನೆಲೆಯಲ್ಲಿ ಮದ್ಯ ಖರೀದಿಗೆ ಜನ ಮುಗಿಬಿದ್ದಿದ್ದಾರೆ. ರಾಜಾಜಿನಗರದ ಬಾರ್ಗಳ ಮುಂದೆ ಕ್ಯೂ ನಿಂತಿದ್ದಾರೆ. ನಾಳೆಯಿಂದ ಒಂದು ವಾರಗಳ ಕಾಲ ಬಾರ್ ಬಂದ್ ಆಗಲಿರುವಂತಹ ಹಿನ್ನೆಲೆಯಲ್ಲಿ ವೈನ್ ಶಾಪ್ MRP ಮುಂದೆ ಜನವೋ ಜನ. ಒಂದು ವಾರಕ್ಕೆ ಬೇಕಾದಷ್ಟು ಎಣ್ಣೆಯನ್ನ ಸ್ಟಾಕ್ ಮಾಡಿಕೊಳ್ತಾ ಇದ್ದಾರೆ ಮದ್ಯ ಪ್ರಿಯರು. ಈಗಾಗಲೇ ಆ ಅಂಗಡಿಗಳ ಮುಂದೆ ಸರತಿ ಸಾಲಲ್ಲಿ ನಿಂತು ಮದ್ಯವನ್ನ ತೆಗೆದುಕೊಳ್ತಾ ಇದ್ದಾರೆ. ರಾಜಾಜಿನಗರದ ಬಾರ್ಗಳ ಮುಂದೆ ಕ್ಯೂ ನಿಂತಿದ್ದಾರೆ ಜನ. ಮಂಗಳವಾರದಿಂದ ಮತ್ತೆ ಒಂದು ವಾರ ಬೆಂಗಳೂರಿನಲ್ಲಿ ಲಾಕ್ಡೌನ್ ಘೋಷಣೆ ಆಗಿದೆ. ಆ ಪ್ರಯುಕ್ತವಾಗಿ ಬೆಂಗಳೂರಿನಲ್ಲಿ ಕೆಲವು ಮದ್ಯದ ಅಂಗಡಿಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರ್ತಾ ಇರ್ತದ್ದು ಮತ್ತು ಮದ್ಯವನ್ನು ಖರೀದಿ ಮಾಡೋದಕ್ಕೆ ಜನ ಮುಗಿ ಕ್ಯೂನಲ್ಲಿ ನಿಂತಿರೋದು ಸಹ ಕಂಡು ಬರ್ತಾ ಇದೆ. ನಾವೀಗ ಏನು ಬೆಂಗಳೂರಿನ ರಾಜಾಜಿನಗರ ಬಳಿ ಇರುವಂಥ ಮಧುಲೋಕ ಒಂದು ಬಾರ್ನಲ್ಲಿದ್ವಿ. ಈ ಒಂದು ಬಾರ್ನಲ್ಲಿ ನೋಡ್ಬೋದು ಏನು ಯಾವ ರೀತಿ ಜನ ಒಂದು ಕ್ಯೂನಲ್ಲಿ ನಿಂತ್ಕೊಂಡು ತಮಗೆ ಬೇಕಾದಂಥ ಒಂದು ಮದ್ಯದ ಬಾಟಲನ್ನು ಖರೀದಿ ಮಾಡೋದಕ್ಕೆ ನಿಂತಿದ್ದಾರೆ. ಏನು ಈಗಾಗಲೇ ಮಂಗಳವಾರದಿಂದ ಒಂದು ವಾರ ಒಂದು ಲಾಕ್ಡೌನ್ ಆಗೋದ್ರಿಂದ ಮತ್ತೆ ಒಂದು ವಾರ ಮದ್ಯ ಮತ್ತು ಯಾವುದೇ ರೀತಿಯ ಡ್ರಿಂಕ್ಸ್ ಸಹ ಸೇಲ್ ಮಾಡೋಂಗಿಲ್ಲ ಮತ್ತು ಎಲ್ಲ ವೈನ್ ಶಾಪ್ ಮತ್ತು ಬಾರ್ಗಳು ಮತ್ತು MRPಗಳು ಕ್ಲೋಸ್ ಮಾಡೋದ್ರಿಂದ ಒಂದು ಅಡ್ವಾನ್ಸ್ ಆಗಿ ಈಗಲೇ ಒಂದು ಖರೀದಿ ಮಾಡಿ ಇಟ್ಕೊಳ್ಳೋದಕ್ಕೂ ಸಹ ಜನ ಮುಂದಾಗಿರುವಂಥದ್ದು ಮತ್ತು ಬೆಳಗಿನಿಂದಲೂ ಸಹ ಏನು ಓಪನ್ ಆದಾಗಲಿಂದ ಸಹ ಇದೇ ರೀತಿಯಾಗಿ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ತಮಗೆ ಬೇಕಾಗಿರುವಂಥ ಒಂದು ಮದ್ಯವನ್ನು ಖರೀದಿ ಮಾಡೋದಕ್ಕೆ ಇಲ್ಲಿ ಗ್ರಾಹಕರು ಬರ್ತಾ ಇದ್ದಾರೆ. ಮತ್ತು ಏನು ಇವತ್ತು ಮತ್ತು ನಾಳೆ ಸಂಜೆ 8 ಗಂಟೆ ತನಕ ಮಾತ್ರ ಒಂದು ಮದ್ಯ ಮಾರಾಟಕ್ಕೆ ಅವಕಾಶ ಇರೋದ್ರಿಂದ ಅಪ್ರಯುಕ್ತವಾಗಿ ಮುಂಚಿತವಾಗಿ ಸಾಕಷ್ಟು ಜನ ಈ ರೀತಿಯಾಗಿ ಖರೀದಿ ಮಾಡಿ ಒಂದು ಸ್ಟೋರ್ ಮಾಡಿ ಇಟ್ಕೊಂಡಿರೋದು ಸಹ ಕಂಡು ಬರ್ತಾ ಇರೋದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಮುನಿರಾಜು, ನ್ಯೂಸ್ ಎಟ್ ಕೂಡ ಬೆಂಗಳೂರು. ಕೊರೋನಾ ಸಂಕಷ್ಟದಲ್ಲಿ ಕೈಗಾರಿಕೆಗಳಿಗೆ ಈಗ ಕರೆಂಟ್ ಶಾಕ್. ಲಾಕ್ಡೌನ್ ವೇಳೆ ಸರ್ಕಾರ ಘೋಷಿಸಿದಂತಹ ಪರಿಹಾರವನ್ನ ಕಟ್ ಮಾಡಲಾಗಿದೆ. ಪೀಣ್ಯ ಕೈಗಾರಿಕಾ ಘಟಕಕ್ಕೆ ಪರಿಹಾರ ಸಹಾಯವಾಗಿತ್ತು, ಆದರೆ ಇದೀಗ ಕೊರೋನಾ ಸಂಕಷ್ಟ ಕಾಲದಲ್ಲಿ ಈಗ ಕೈಗಾರಿಕೆಗಳಿಗೆ ಮತ್ತೆ ಸಂಕಷ್ಟದ ಸಮಯ. ಏಪ್ರಿಲ್ ಮೇ ತಿಂಗಳ ಕರೆಂಟ್ ಬಿಲ್ಲಲ್ಲಿ ವಿನಾಯಿತಿಯನ್ನ ಕೊಟ್ಟಿತ್ತು ಸರ್ಕಾರ. 8,000 ಕೈಗಾರಿಕೆಗಳಲ್ಲಿ 10 ಲಕ್ಷಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ರು. ಸಣ್ಣ ಮಧ್ಯಮ ಇತರೆ ಕೈಗಾರಿಕೆಗಳಿಗೆ ಸರ್ಕಾರ ವಿನಾಯಿತಿಯನ್ನು ಕೂಡ ಕೊಟ್ಟಿತ್ತು, ಆದರೆ ಈಗ ಜುಲೈನಲ್ಲಿ ಬಂದಿದೆ ಏಪ್ರಿಲ್ ಮೇ ತಿಂಗಳ ಫಿಕ್ಸ್ಡ್ ಕರೆಂಟ್ ಬಿಲ್. ಈ ತಿಂಗಳ ಬೆಸ್ಕಾಂ ಬಿಲ್ ನೋಡಿ ಕಾರ್ಖಾನೆ ಮಾಲೀಕರೇ ಶಾಕ್ಗೆ ಒಳಗಾಗಿದ್ದಾರೆ. ಸರ್ಕಾರದ ಘೋಷಣೆಯನ್ನೇ ಮೂಲೆ ಗುಂಪು ಮಾಡ್ತಾ ಬೆಸ್ಕಾಂ ಅನ್ನುವ ಪ್ರಶ್ನೆ ಎದ್ದಿದೆ. ಯಾಕಂದ್ರೆ ಆ ರೀತಿಯಾಗಿ ಈಗ ಬಿಲ್ ಬಂದಿರೋದನ್ನ ನೋಡಿ ಒಂದ್ ಕಡೆ ಈಗಾಗಲೇ ಕಾರ್ಖಾನೆಯ ಮಾಲೀಕರು ಕೈಗಾರಿಕೆಗಳ ಮಾಲೀಕರು ಈಗ ಶಾಕ್ಗೆ ಒಳಗಾಗಿದ್ದಾರೆ. ಬೆಸ್ಕಾಂ ಬಿಲ್ ನೋಡಿ ಕಾರ್ಖಾನೆಯ ಮಾಲೀಕರು ಈಗ ಏನಪ್ಪ ಇಷ್ಟೊಂದು ರೀತಿಯಲ್ಲಿ ಬಿಲ್ ಬಂದಿದೆ ಅನ್ನುವಂತಹ ಶಾಕ್ಗೆ ಒಳಗಾಗಿದ್ದಾರೆ. ಈಗ ಪೋಸ್ಟ್ ಲಾಕ್ಡೌನ್ ನಂತರ ನಾವು ಪೀಣ್ಯ ಕೈಗಾರಿಕಾ ಸಂಘದ ವತಿಯಿಂದ ನಾವು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿದ್ವಿ. ಏನಂತಂದ್ರೆ ಎಲೆಕ್ಟ್ರಿಸಿಟಿ ಬಿಲ್ನಲ್ಲಿ ಬರುವಂತಹ ನಿಗದಿತ ಶುಲ್ಕವನ್ನು 2 ತಿಂಗಳದ್ದು ಏಪ್ರಿಲ್ ಮೇದು ಅದನ್ನ ಮನ್ನಾ ಮಾಡಬೇಕು ಅಂತ ಕೇಳ್ಕೊಂಡಿದ್ವಿ. ನಮ್ಮ ಒಂದು ಮನವಿಗೆ ಸರ್ಕಾರದವರು ಕೂಡ ಸ್ಪಂದಿಸಿ ಒಂದು ಆದೇಶ ಹೊರಡಿಸಿದ್ರು. 16 ಮೇಗೆ ಒಂದು ಆದೇಶ ಹೊರಡಿಸಿದ್ರು. ಆದೇಶದ ಪ್ರಕಾರ 2 ತಿಂಗಳ ನಿಗದಿತ ಶುಲ್ಕವನ್ನು MSME ಇಂಡಸ್ಟ್ರಿಗಳಿಗೆ ಮನ್ನಾ ಮಾಡ್ತೀವಿ ಅಂತ. ಆ ಆದೇಶದ ಪ್ರಕಾರ ಕೂಡ KERC ಅವರು ಕೂಡ ಈ ಬೆಸ್ಕಾಮ್ನವರಿಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ರು. ಏನಂತಂದರೆ 2 ತಿಂಗಳದ್ದು ಮನ್ನಾ ಮಾಡಬೇಕು ಅಂತ. ಅದ್ರ ಪ್ರಕಾರ ನಾವು ಕೂಡ ಸಣ್ಣ ಕೈಗಾರಿಕಾದವರು ಬೇಕಾಗಿರತಕ್ಕಂಥ ದಾಖಲೆಗಳು ಆಧಾರ್ ಕಾರ್ಡ್, MSME ಸರ್ಟಿಫಿಕೇಟ್, ಮನವಿ ಪತ್ರದೊಂದಿಗೆ ನಾವು ಬೆಸ್ಕಾಮ್ಗೆ ಸಲ್ಲಿಸಿದ್ದೆವು. ಅದರ ಪ್ರಕಾರ ಅವರು ಮೇ ತಿಂಗಳ ಒಂದು ನಿಗದಿತ ಶುಲ್ಕವನ್ನು ಮನ್ನಾ ಮಾಡಿದರು. ಆದರೆ ಈಗೇನಾಗಿದೆ ಅಂತಂದರೆ ಈ ಜೂನ್ ತಿಂಗಳ ಬಿಲ್ನಲ್ಲಿ ಅದನ್ನು ವಾಪಸ್ ಕೂಡ ಸೇರಿಸಿದ್ದಾರೆ. ನಮಗೆ ಕಾರಣ ಗೊತ್ತಾಗಿಲ್ಲ ನಮಗೆ. ಅದನ್ನು ಸರ್ಕಾರದವರು ಮನ್ನಾ ಮಾಡಿ ಅಂತಂದಮೇಲೆ ಇದನ್ನು ವಾಪಸ್ ಯಾಕೆ ಸೇರಿಸಿದರು ಬೆಸ್ಕಾಮ್ನವರು ಅಂತ. ಇದರಿಂದ ತೀವ್ರ ನೋವುಗೊಂಡಿರ್ತಕ್ಕಂಥ MSME ಸೆಕ್ಟರ್ಗಳಿಗೆ ಮತ್ತಿಷ್ಟು ನೋವುಂಟು ಮಾಡಿದೆ. ಇನ್ನಷ್ಟು